ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಐ ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೇನೆ. ನಾನು ಇಲ್ಲಿ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ನಾನು ಒಂದು ಹೊಸ ಡಿಶ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಏನು ಜಾಸ್ತಿ ಮಸಾಲೆ ಬೇಡ, ಏನು ಬೇಡ, ಹೆಲ್ದಿ ಇರೋ ಒಂದು ಇದು ಗ್ರೇವಿ. ಇದಕ್ಕೆ ಒಂದೊಂದ್ಸಲ ಏನಾಗುತ್ತೆ ಗೊತ್ತಾ, ಒಂದೊಂದೇ ವೆಜಿಟೇಬಲ್ಸ್ ಬಾಕಿ ಬರುತ್ತೆ ವೀಕೆಂಡಲ್ಲಿ. ಆವಾಗ ಇದನ್ನೆಲ್ಲ ಏನು ಮಾಡೋದಂತ ಚಿಂತೆ ಮಾಡ್ತೀವಿ. ಅವಾಗ ಏನು ಚಿಂತೆ ಮಾಡೋದು ಬೇಡ, ಈ ರೀತಿ ಸೂಪರ್ ಟೇಸ್ಟಿಯಾಗಿರೋ ಒಂದು ಡಿಶ್ ಮಾಡ್ಬೋದು. ನೋಡಿ, ಅದಕ್ಕಾಗಿ ನಾನು ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಪಡವಲಕಾಯಿ ತೊಗೊಂಡಿದ್ದೀನಿ, ಸೌತೆಕಾಯಿ ತೊಗೊಂಡಿದ್ದೀನಿ, ಬಾಳೆಕಾಯಿ, ಮತ್ತು ಆಲೂಗಡ್ಡೆ, ಒಂದು ಕ್ಯಾರೆಟು, ಎಲ್ಲ ತೊಗೊಂಡಿದ್ದೇನೆ. ಏನೇನು ಸಬ್ಜಿ ಬಾಕಿ ಬರುತ್ತೆ ಅದನ್ನೆಲ್ಲ ನಾವು ಇದರಲ್ಲಿ ಯೂಸ್ ಮಾಡ್ಬೋದು. ಆದರೆ ನಾವು ಕ್ಯಾಬೇಜ್, ಯಾಕಂದರೆ ಅದರದೇ ಆದ ಗುಣ ಇರುತ್ತಲ್ವ, ಹಾಗಾಗಿ ಅದರದೇ ಆಗಿರೋ ಗುಣ ಇರುವಂಥ ವೆಜಿಟೇಬಲ್ಸು, ತರಕಾರಿಯನ್ನು ನಾವು ಯೂಸ್ ಮಾಡೋದು ಬೇಡ. ಯಾಕಂದರೆ ಫ್ಲವರು, ಕ್ಯಾಬೇಜು, ಇದೆಲ್ಲ ಮೂಲಂಗಿ, ಇದೆಲ್ಲ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದರದೇ ಆದ ಸ್ಮೆಲ್ ಇರುತ್ತಲ್ವ, ಹಾಗಾಗಿ ನಮ್ಮ ಗ್ರೇವಿ ಎಲ್ಲ ಅದು ಸ್ಮೆಲ್ ಹಾಳಾಗುತ್ತೆ. ಹಾಗಾಗಿ ಅದು ಯೂಸ್ ಮಾಡೋದು ಬೇಡ. ಬಾಕಿ ಈ ರೀತಿ ಇದ್ದರೆ ಬಾಳೆಕಾಯಿ ಇದೆ, ಆಲೂಗಡ್ಡೆ ಇದೆ, ಮತ್ತು ಕ್ಯಾರೆಟ್ ಇದೆ, ಸೌತೆಕಾಯಿ ಇದೆ, ಕುಂಬಳಕಾಯಿ ಇದೆ, ಇದನ್ನೆಲ್ಲ ನಾವು ಯೂಸ್ ಮಾಡ್ಬೋದು. ಇದನ್ನೆಲ್ಲ ನೋಡಿ ನಾವು ಯೂಸ್ ಮಾಡ್ಬೋದು. ಈಗ ನಾನು ರುಬ್ಲಿಕ್ಕಿಲ್ವ, ಒಂದು ಅರ್ಧ ತೆಂಗಿನಕಾಯಿ ಹೋಳು ತೊಗೊಂಡಿದ್ದೇನೆ, ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದು 4 ಹಸಿಮೆಣಸಿನಕಾಯಿ, ಅರ್ಧ ಸ್ಪೂನು ಅರಿಶಿನ, ಮತ್ತು ಒಂದು ಕರಿಬೇವಿನ ಎಲೆಯನ್ನು ದಂಟು ಹಾಕಿದ್ದೇನೆ. ಈಗ ಅದನ್ನೆಲ್ಲ ನಾವು ದರ್ದರ ಆಗಿ ರುಬ್ಕೊಳ್ಳುವ. ಈಗ ಅದನ್ನ ರುಬ್ಲಿಕ್ಕೆ ನಾನು ಇಟ್ಟಿದ್ದೇನೆ. ಈಗ ನೋಡಿ, ನಾವು ವೆಜಿಟೇಬಲ್ ತರಕಾರಿ ಇದೆ ಅಲ್ವಾ, ಅದನ್ನೆಲ್ಲ ಉದ್ದುದ್ದಕ್ಕೆ ಈ ರೀತಿ ಕಟ್ ಮಾಡಿ, ಎಲ್ಲ ತರಕಾರಿನ ಈ ರೀತಿ ಕಟ್ ಮಾಡಿ ನಾವು ನೀರಲ್ಲಿ ಹಾಕಿಡುವ. ನೀರಲ್ಲಿ ಹಾಕಿಟ್ರೆ ಇಲ್ವಾ ಫ್ರೆಶ್ ಆಗಿರುತ್ತೆ. ಈಗ ನೋಡಿ, ಬಾಳೆಕಾಯಿಲ್ಲ ನಾವು ಕಟ್ ಮಾಡಿ ಅದೇ ರೀತಿ ಇಟ್ಟರೆ ಕಪ್ಪಾಗಿ ಹೋಗುತ್ತೆ. ಹಾಗಾಗಿ ನೀರಲ್ಲಿ ಹಾಕಿಡಿ ಎಲ್ಲ ವೆಜಿಟೇಬಲ್ ಕಟ್ ಮಾಡೋ ತನಕ. ಆನಂತರ ನೋಡಿ, ಒಂದು ಕಡಾಯಿ ತೊಗೊಳ್ಳಿ, ಅದರಲ್ಲಿ ಈಗ ನಾವು ಎಲ್ಲ ಕಟ್ ಮಾಡಿಟ್ಟಿರುವ ವೆಜಿಟೇಬಲ್ಸನ್ನು ಇದರಲ್ಲಿ ಹಾಕಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ತುಂಬ ರುಚಿನೇ ಇರುತ್ತೆ ಕಣ್ರಿ. ನೋಡಿ, ಈಗ ಎಲ್ಲ ಇದರಲ್ಲಿ ಹಾಕಿ, ನಿಮ್ಮ ಹತ್ರ ಟೈಮ್ ಇದೆ ಅಂದರೆ ನೀವು ಇದನ್ನ ಸಿಮ್ಮಲ್ಲಿಟ್ಟು ಬಾಯ್ಲ್ ಮಾಡ್ಬೋದು. ಇಲ್ಲ, ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗ್ಲಾಸ್ದಷ್ಟು ನೀವು ಇದರಲ್ಲಿ ನೀರು ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ನೀವು ಅರಿಶಿನ ಪುಡಿಯನ್ನು ಹಾಕಿ ಇದನ್ನು ನೀವು ಬೇಯಿಸ್ಲಿಕ್ಕಿಡಿ. ಇತ್ತಪ್ಪ ಟೈಮ್ ಅಂತೇಳಿದ್ರೆ ಸಿಮ್ಮಲ್ಲಿಡಿ, ಇಲ್ಲದೆ ಇದ್ದರೆ ನೀವು ಫುಲ್ ಫ್ಲೇಮಲ್ಲಿ ಇಟ್ಟಿದ್ದನ್ನು ನೀವು ಬಾಯ್ಲ್ ಮಾಡ್ಕೊಳ್ಳಿ. ಸಿಮ್ಮಲ್ಲಿಟ್ಟರೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನೋಡಿ, ಈಗ ನಾನು ಇದನ್ನೆಲ್ಲ ಹಾಕಿ ಒಂದು 4 ಹಸಿಮೆಣಸಿನಕಾಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ, ಒಂದು ಕರಿಬೇವಿನ ದಂಟನ್ನು ಹಾಕ್ತಾ ಇದ್ದೇನೆ. ಹಸಿಮೆಣಸಿನಕಾಯಿ ಇದೆಯಲ್ವ, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಈ ರೀತಿ ಮೇಲ್ಗಡೆ ಸ್ಪ್ರೆಡ್ ಮಾಡಿದೆ, ಕರಿಬೇವು ಹಾಕಿದ್ದೆ. ಆದ್ದರಿಂದ ನಾನು ಹಾಕಿದೆ. ನಿಮ್ಮ ಮನೆಯಲ್ಲಿ ಖಾರ ಎಷ್ಟು ತಿಂತಾರೆ ಅದನ್ನು ನೋಡಿ ನೀವು ಹಾಕಿ. ಎಲ್ಲ ಹಾಕಿದ್ಮೇಲೆ ಇದು ನಾನು ಸಿಮ್ಮಲ್ಲಿ ಇಟ್ಟು ಮುಚ್ಚಿಟ್ಟಿದ್ದೇನೆ. ಒಂದು 5 ತನಕ ಇದು ಬೇಯಲಿ. ಈಗ ನೋಡಿ, ನಾನು ಮಸಾಲಾನ ತೆಗೆದಿಟ್ಟಿದ್ದಲ್ವ, ತೆಂಗಿನಕಾಯಿ, ಹಸಿಮೆಣಸಿನಕಾಯಿ, ಜೀರಿಗೆ, ಹಲ್ದಿ, ಮತ್ತು ಕರಿಬೇವಿನ ದಂಟು, ಇದನ್ನು ನಾನು ಹಾಕಿ ದರ್ದರ ನಾನು ರುಬ್ಕೊಂಡಿದ್ದೇನೆ. ರುಬ್ಕೊಂಡು ಈಗ ಒಂದು 5-6 ಸ್ಪೂನು ಗಟ್ಟಿಯಾಗಿರೋ ನಾವು ಮೊಸರನ್ನು ನಾನೀಗ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಮೊಸರನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ, ನೀವು ನೀರು ಹಾಕಲೇಬಾರ್ದು ಇದರಲ್ಲಿ. ನೋಡಿ, ಈ ರೀತಿ ಮೊಸರನ್ನು ಹಾಕಿ ರುಬ್ಕೊಳ್ಳಿ. ನೀರು ಹಾಕಿ ರುಬ್ಬೋದು ಬೇಡ. ರುಬ್ಬಿ ನೋಡಿ, ತುಂಬ ನೈಸ್ ಪೇಸ್ಟ್ ಆಗೋದು ಬೇಡ, ಈ ರೀತಿ ದರ್ದರ ಆಗಿರೋದು ಬೇಡ. ಮೀಡಿಯಮ್ ಆಗಿ ಇದನ್ನ ರುಬ್ಕೊಂಡು ನೋಡಿ ಮಸಾಲೆ. ಈಗ ನಾನು ತೆಗೆದು ನೋಡಿದೆ, ನಮ್ಮ ವೆಜಿಟೇಬಲ್ಸ್ ತರಕಾರಿ ಎಲ್ಲ ಬೆಂದಿದೆ, ಹಾಗಾಗಿ ಈಗ ಮಸಾಲೆನೂ ಅದರಲ್ಲಿ ಹಾಕಿದ್ದೀನಿ. ಮತ್ತು ಮಿಕ್ಸಿಯಲ್ಲಿ ಸ್ವಲ್ಪ ಇರುತ್ತಲ್ವ, ಅಂಟ್ಕೊಂಡಿರುತ್ತೆ ಮಸಾಲೆನ, ವೇಸ್ಟ್ ಮಾಡಬೇಡಿ. ನಮ್ಮ ಇದು ಮೊಸರಿದೆಯಲ್ವ, ಮಜ್ಜಿಗೆ, ಮಜ್ಜಿಗೆಯನ್ನು ಹಾಕಿ, ಮಜ್ಜಿಗೆ ಹಾಕಿ ನೋಡಿ ಈ ರೀತಿ ನಮ್ಮ ಮಿಕ್ಸಿಯಲ್ಲೆಲ್ಲ ಒಂದು ಸ್ವಲ್ಪ ನೀವು ಮಿಶ್ರಣ ಮಾಡಿ ಅದನ್ನು ಇದರಲ್ಲಿ ಹಾಕಿ ನೀರು ಯೂಸ್ ಮಾಡಬೇಡಿ. ಈಗ ಅದನ್ನ ಹಾಕಿ ಸಿಮ್ಮಲ್ಲಿ ನಾವು ಒಂದು 5 ಇಡುವ. ಆವಾಗ ಏನಾಗುತ್ತೆ ಗೊತ್ತಾ, ಈ ಮಸಾಲೆ ಎಲ್ಲ ವೆಜಿಟೇಬಲ್ಸಲ್ಲಿ, ತರಕಾರಿಯಲ್ಲಿ ತುಂಬ ಚೆನ್ನಾಗಿ ಹಿಡಿಯುತ್ತೆ, ತುಂಬ ಟೇಸ್ಟ್ ಇರುತ್ತೆ ಕಣ್ರಿ. ಮಕ್ಕಳಿಗೆಲ್ಲ ಇದು ಕೊಡ್ಬೋದು, ಹೆಲ್ದಿಯಾಗಿ ಇದು. ನೋಡಿ, ನಾವು ಏನು ಮಸಾಲೆ ಜಾಸ್ತಿ ಹಾಕಿಲ್ಲಲ್ವ, ಹಾಗಾಗಿ ತುಂಬ ಹೆಲ್ದಿ ಇರುತ್ತೆ. ನೋಡಿ, ಈಗ ನೀವಿಲ್ವಾ, ನಾವು ಸೌಟನ್ನು ತೊಗೊಂಡಿದ್ದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ತರಕಾರಿ ಎಲ್ಲ ಒಡೆದೋಗುತ್ತೆ. ಯಾಕಂದರೆ ಸೌತೆಕಾಯಿ, ಕುಂಬಳಕಾಯಿ ಇದೆಲ್ಲ ಇದೆ ಅಲ್ವಾ, ಇದೆಲ್ಲ ಬೇಗ ಒಡೆಯುವ ನೀರಿನ ಅಂಶ ಇರೋದಲ್ವ, ಹಾಗಾಗಿ ಬೇಗನೆ ಒಡೆದೋಗುತ್ತೆ. ಹಾಗಾಗಿ ಒಂದು ನಾವು ಚಪಾತಿ ಮಾಡ್ತೇವಲ್ವ, ಅದರ ಲಟ್ಟಂಗಿ ತೊಗೊಳ್ಳಿ, ಇಲ್ಲದೆ ಏನಾದರೂ ಒಂದು ಕೋಲು ತೊಗೊಳ್ಳಿ, ಮುದ್ದೆ ಮಾಡುವ ಕೋಲು ಇರುತ್ತೆ, ಆ ಕೋಲನ್ನು ತೊಗೊಂಡು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗ ಏನಾಗುತ್ತೆ ಗೊತ್ತಾ, ವೆಜಿಟೇಬಲು ತರಕಾರಿ ಮುರಿಯೋದಿಲ್ಲ, ಹೋಳು ಹೋಳು ಆಗೋದಿಲ್ಲ, ಇಲ್ಲದಿಲ್ವ ಎಲ್ಲ ಪಾಯಸ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಒಂದು ಕೋಲನ್ನು ತೊಗೊಂಡು ನೀವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಮ್ಮ ನೋಡಿ, ನಮ್ಮ ಹಸಿ ವಾಸನೆಯೂ ಹೋಗಿದೆ, ಮಸಾಲೆ ಇದೆ, ಎಲ್ಲ ವೆಜಿಟೇಬಲ್ಸ್ನಲ್ಲಿ ತರಕಾರಿಯಲ್ಲಿ ಎಲ್ಲ ಮಸಾಲೆ ಹಿಡ್ಕೊಂಡಿದೆ. ಈಗ ಇದರಲ್ಲಿ ನಾನೊಂದು 5-6 ಸ್ಪೂನು ಹಸಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೆ. ನನ್ನ ಕಡೆ ಪ್ಯಾರಾಚೂಟ್ ಇತ್ತು, ನಾನು ಅದಕ್ಕಾಗಿ ಒಂದು 5-6 ಸ್ಪೂನ್ ಹಾಕ್ತಾ ಇದ್ದೆ. ನಿಮ್ಮ ಕಡೆ ಯಾವುದಿದೆ ಅದು ಹಾಕಿ, ಆದರೆ ಕೊಬ್ಬರಿ ಎಣ್ಣೆನೇ ಹಾಕಿ, ಬೇರೆ ಯಾವ ಎಣ್ಣೆನೂ ಹಾಕಬೇಡಿ, ಹಾಕಿದರೆ ಇದು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಒಂದು 5-6 ಸ್ಪೂನು ಕೊಬ್ಬರಿ ಎಣ್ಣೆ, ಹಸಿ ಕೊಬ್ಬರಿ ಎಣ್ಣೆನ ಹಾಕಿ ಅನಂತರ ಇದು ನಾವು ಇಳಿಸಿಟ್ಬಿಡೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ತೆಗೆದಿಟ್ಬಿಡಿ. ತುಂಬ ಚೆನ್ನಾಗಿರುತ್ತೆ, ರೆಡಿ ಟು ಈಟ್. ನೋಡಿ, ಈ ರೀತಿ ನೀವು ವೀಕ್ಲಿ ಒಂದ್ಸಲ ಮಾಡಿ, ವಾರದಲ್ಲಿ ಒಂದ್ಸಲ ಮಾಡಿ, ಮನೆಯಲ್ಲಿ ಎಲ್ಲರಿಗೂ ಕೊಡಿ. ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು ಹೆಲ್ದಿಗೆ.
ನೋಡಿ ಎಲ್ಲ ತುಂಬ ಚೆನ್ನಾಗಿರೋ ವೆಜಿಟೇಬಲ್ಸೇ ಇದೆ. ಹಾಗಾಗಿ ಅವ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಾನು ಹೇಳಿದ ರೀತಿ ತಿಂದು ನೋಡಿ. ನಿಮ್ಗೆ ಇಷ್ಟ ಆದ ನನ್ನ ಬ್ಲಾಗನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಭೇಟಿಯಾಗಲ್ಲಿ ಅವರಿಗೆ ಬಾಯ್.